ಬೆಳಗಾವಿಯಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಭಾರಿ ಪ್ರಮಾಣದಲ್ಲಿ ಗುಡುಗು ಸಹಿತ ಮಳೆ ಆಗ್ತಾ ಇರೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇದ್ವಿ. ಮನೆಗಳಿಗೆ ನೀರು ನುಗ್ಗಿದೆ, ತಗ್ಗು ಪ್ರದೇಶದ ಮನೆಗಳು ನೀರಿನಿಂದ ಆವೃತ್ತಿಯಾಗಿದೆ, ಮರಗಳು ಧರೆಗೆ ಉರುಳುತ್ತಾ ಇದೆ, ಮಳೆಯಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ. ಯಾವುದೇ ರಸ್ತೆ ನೋಡಿದ್ರು ಕೂಡ ಒಂದೋ ಮಿನಿ ಕೆರೆ ಸೃಷ್ಟಿಯಾದಂಗೆ ಕಾಣಿಸ್ತಾ ಇದೆ, ಕೃತಕ ನೆರೆಯ ವಾತಾವರಣ ಕಾಣಿಸ್ತಾ ಇದೆ, ಅಥವಾ ಮಿನಿ ನದಿಯ ರೀತಿ ವಾತಾವರಣ ಕಾಣಿಸ್ತಾ ಇದೆ. ಮಳೆಯ ಅನಾಹುತ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ರಸ್ತೆಯಲ್ಲಿ ನೀರು ಒಂದ್ ಕಡೆಗೆ ಹರಿತಾ ಇದೆ ನಿರಂತರವಾಗಿ, ಇನ್ನೊಂದ್ ಕಡೆಗೆ ಮರ ಬಿದ್ದಿರೋದು, ಈ ತರದ ಅನೇಕ ದೃಶ್ಯಾವಳಿಗಳು ಸರ್ವೇ ಸಾಮಾನ್ಯವಾಗಿ ಬೆಳಗಾವಿ ಭಾಗದಾದ್ಯಂತ ಕಾಣಿಸುತ್ತೆ. ಸಾಮಾನ್ಯವಾಗಿ ಮಹಾರಾಷ್ಟ್ರ ಅಥವಾ ವೆಸ್ಟರ್ನ್ ಗಾರ್ಡ್ಸ್ ಇರುವಂತಹ ಪ್ರದೇಶ ಬೆಳಗಾವಿ ಏನಿದೆ, ಅಲ್ಲಿ ಪೂರ್ವ ಮುಂಗಾರು ಜೊತೆಗೆ ಪೋಸ್ಟ್ ಮಾನ್ಸೂನ್ ಎರಡೂ ಕೂಡ ವ್ಯಾಪಕವಾಗಿರುತ್ತೆ, ಅಂದ್ರೆ ತುಂಬಾ ಅಗ್ರೆಸಿವ್ ಆಗಿ ಮಳೆ ಬರುತ್ತೆ ಆ ಭಾಗದಲ್ಲಿ. ಬೆಳಗಾವಿ ನಗರ ಮತ್ತು ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇರುವಂಥದ್ದು, ಏಕಾಕಿ ಬಂದಂಥ ಮಳೆಯಿಂದ ಭಾಳಷ್ಟು ಅವಾಂತರ ಸೃಷ್ಟಿಯಾಗಿದೆ. ನಾವೀಗ ಬೆಳಗಾವಿಯ ಸದಾಶಿವನಗರದ ಮುಖ್ಯ ರಸ್ತೆಯಲ್ಲಿದ್ದೀವಿ. ನಾವು ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಧಾರಾಕಾರ ಮಳೆ, ಗುಡುಗು ಮಿಂಚು ಸಹಿತ ಮಳೆ ಆದ್ದರಿಂದ ಗಾಳಿಗೆ ಏನಾಗಿದೆ ಅಂತಂದರೆ ಭಾಳಷ್ಟು ಮರಗಳು ನೆರಕುಳಿರುವಂಥದ್ದು, ಧರೆಗುಳಿರುವಂಥದ್ದು ತಾವು ನೋಡಬಹುದು. ಚಿತ್ರದಲ್ಲಿ ಸದಾಶಿವನಗರದ ಮುಖ್ಯ ರಸ್ತೆಯಲ್ಲಿ ಈ ಒಂದು ಮರಗಳು ಉರಿದು ಕಂಡು ಬರ್ತಾ ಇದೆ. ಇದು ಬೆಳಗಾವಿಯ ಸದಾಶಿವನಗರದ ಮುಖ್ಯ ರಸ್ತೆಯಲ್ಲಿ, ಜಿಲ್ಲೆಯಲ್ಲಿ ಕೂಡ ಭಾಳಷ್ಟು ಕಡೆ ಮಳೆ ಆಗ್ತಾ ಇದೆ. ಗುಡು ಸಹಿತ ಮಳೆ ಆಗಿರೋದ್ರಿಂದ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು, ಮತ್ತು ತಗ್ಗು ಪ್ರದೇಶದಲ್ಲಿ ನೀರು ನುಗ್ಗಿರುವಂಥದ್ದು ತಾವು ನೋಡ್ಬೋದು. ಏನಂತಂದರೆ ಇದು ಸದಾಶಿವನಗರದಲ್ಲಿ ಮುಖ್ಯ ರಸ್ತೆಯಲ್ಲಿ ಒಂದು ದೊಡ್ಡದಾದಂಥ ಮರ ಕಟ್ಟಾಗಿ ಬಿದ್ದಿರುವಂಥದ್ದು, ಹೀಗಾಗಿ ಇದು ರಸ್ತೆ ಇಲ್ಲಿ ಸಂಚಾರ ಸ್ಥಗಿತವಾಗಿದೆ, ಒಂದು ಕಡೆ ಮಾತ್ರ ಸಂಚಾರ ಸಾಗಿರುವಂಥದ್ದು. ಹೀಗಾಗಿ ಭಾಳಷ್ಟು ಕಡೆ ಈ ಥರ ಆಗಿರೋ ಒಂದು ಮಾಹಿತಿ ಇಲ್ಲಿ ನಮಗೆ ಬರ್ತಾ ಇದೆ. ಇದು ಕಳೆದ ಒಂದು ಗಂಟೆಯಲ್ಲಿ ಮಳೆ ತಂದಂಥ ಅವಾಂತರ ಅಂತ ಹೇಳೋದು, ಮತ್ತು ತಗ್ಗು ಪ್ರದೇಶಗಳ ನೀರು ನುಗ್ಗಿರುವಂಥದ್ದು, ಒಂದಿಷ್ಟು ಕಡೆ ಭೂಮಿ ಕೂಡ ಕುಸಿ ಅಂತ ಹೇಳಲಾಗ್ತದೆ, ಅದ್ರ ಕೂಡ ಚೆಕ್ ಮಾಡಬೇಕಾಗಿರುವಂಥದ್ದು. ಇದು ಬೆಳಗಾವಿಯ ಸದಾಶಿವನಗರದಲ್ಲಿ ಕಂಡು ಬಂದಂಥ ದೃಶ್ಯ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಜೊತೆ ದಿಲೀಪ್ ಕುರುಂದಡೆ, ಪಬ್ಲಿಕ್ ಟಿವಿ, ಬೆಳಗಾವಿ.